ಸೇಡು ಸೇಡಿಗೆ ಸೇಡೆಂದು ಎಡಿಯೆತ್ತಿ ಬೋರ್ಗರಿತಿರುವ ಬಂಡ ಪುಂಡರಿಗೆ ಗಂಡನಾಗಿ ನಿಂತಿದ್ದಾನೆ ಈ ರವಿತೇಜ ರಣವಿಕ್ರಮ. ಬಟ್ ಸತ್ಯಕ್ಕೆ ಸಾಕ್ಷಿಯಾಗಿ ಸುಳ್ಳಿಗೆ ಸುಲಭವಾಗಿ ರೈತ ರಕ್ತ ಹೀರಿ ನಾನೇ 1000 ಎಕರೆ ಸರದಾರನೆಂದು ಎದೆ ಉಪ್ಪಿಸಿ ಮೆರಿತಿರುವನಲ್ಲೋ ಆ ನನ್ನ ಕಡವರಿ ಪ್ರಳಯರಾಜ್. ಲೇ ಮಗನೇ ಪ್ರಳಯರಾಜ, ನಿನ್ನನ್ನು ಈ ಭೂಮಿಯಿಂದ ಪರಲೋಕಕ್ಕೆ ಪ್ರಯಾಣ ಬೆಳೆಸಿದಾಗಲೇ ಈ ರಣವಿಕ್ರಮನ ಸೇಡಿನ ದಳ್ಳುರಿ ನಂದುತ್ತದೆ. ಅಷ್ಟೇ ಅಲ್ಲ, ಅಂದು ಆ ಸಾಗರ್ನೊಂದಿಗೆ ನಕ್ಕು ನಲಿತಿದ್ದಳಲ್ಲ ಆ ನನ್ನ ಕನಸು ಮನಸ್ಸಿನ ರಾಣಿ ರೋಹಿಣಿ. ನಿನ್ನನ್ನು ನನ್ನ ಮೋಸದ ಬಲಿಯಲ್ಲಿ ಸಿಲುಕಿಸಿ ನಿನ್ನ ಶೀಲವನ್ನು ನಾ ಕಲಕಿಸಿ ಗರ್ವದಿಂದ ಮೆರಿತಿರುವ ನಿನಗೆ ನಾನು ಗಂಡನಾಗದಿದ್ದರು ಮಿಂಡನಾಗಿ ಮೆರೆಯದಿದ್ದರೆ ನನ್ನ ಹೆಸರು ರಾಜರತ್ನ ವಿಕ್ರಮನೇ ಅಲ್ಲ. ತುಂಬಾ ಜನ ಡೈಲಾಗ್ ಹೊಡೆದರೆ ಮಾರ್ಕ್ಸ್ ಆಗಿರ್ತದೆ, ಸ್ವಲ್ಪ ಜನ ಡೈಲಾಗ್ ಹೊಡೆದರೆ ಕ್ಲಾಸ್ ಆಗಿರ್ತದೆ, ಕೆಲವರು ಡೈಲಾಗ್ ಹೊಡೆದರೆ ಕಾಮಿಡಿ ಆಗಿರ್ತದೆ. ಈ ರಣವಿಕ್ರಮ ಡೈಲಾಗ್ ಹೊಡೆದರೆ ಭರ್ಜರಿ ಭರ್ಜರಿಯಾಗಿರುತ್ತದೆ. ಓಹೋ, ಈ ರಣವಿಕ್ರಮನೆಂಬ ಔಷಧಿ ಹುಲಿ ಅರಿದು ತಿನ್ನಬೇಕೆಂದಿರುವ ಆ ಜಿಂಕೆ ರೋಹಿಣಿ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ. ನಿಲ್ಲು ಕುಮಾರಿ ಸುಕುಮಾರಿ, ಔಷಧದಿಂದ ಹೋಗುವ ರಗಿಣಿ. ಮುಚ್ಚ ಬಾಯ್ನ, ನನ್ನ ನಿಲ್ಲಿಸಲು ನೀನ್ಯಾರೋ? ನಾನು ಯಾರ? ನೀನ್ಯಾರೆಂದು ಕೇಳುವ ನಿನ್ನಂತ ಅರಿಯದ ಅರಗಿಣಿಯರ ನಲ್ಲ ನಾನು. ಮೇಲಾಗಿ ನಿನ್ನಂತ ಸುಂದರವಾದ ನಾರ್ಯರಿಗೆ ನರಕಾಸುರ ನಾನು. ಏಯ್, ನೀನು ನರಕಾಸುರ ಆದ್ರೇನು ನರಕಪತಿ ಆದ್ರೇನು? ನಿನ್ನಂತವರಿಗೆ ಹೆದರುವಂತ ಹೇಳಿ ಹೆಣ್ಣು ನಾನಲ್ಲ. ಏಯ್, ಮೊದಲು ನನ್ನ ನಿಲ್ಲಿಸಿದ ಕಾರಣ ಏನು ತಪ್ಪಗಳು? ಕಾರಣ ರೋಹಿಣಿ, ನಿನ್ನ ಕೊಬ್ಬಿದ ದೇಹವನ್ನು ದಂಡಿಸಿ ತುಂಡಾದ ಈ ನಿನ್ನ ದೇಹಕ್ಕೆ ದೊರೆಯಾಗಿ ಮೆರೆಯುತ್ತಿರುವ ನಿನ್ನಂತ ಹರಿಯದೆಣ್ಣಿಗೆ ಅಮ್ಮಿರನಾಗಿ ಔಷಧ ಹುಲಿಯಂತೆ ಆರಿ ನಿನ್ನ ಶೀಲ ಕೆಡಿಸಬೇಕೆಂದು ನಿನ್ನನ್ನು ನಿಲ್ಲಿಸಿದೆ. ಲೋ ಕಾಮಕ ನನ್ನ ಮಗನೇ, ಸಿಕ್ಕವರಿಗೆ ಸುಖ ಕೊಡಲು ನಾನು ನೀನು ಸೂಳೆ ಅಂತ ತಿಳಿದೇನೋ ಮತೀನ? ನಾನು ಈ ಊರ ಪಳೆಯ ರಾಜನ ತಂಗಿ ರೋಹಿಣಿ ಇದ್ದೀನಿ. ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋ ಮತಿಹೀನ ನನ್ನ ಮಗನೇ. ಮರ್ಯಾದೆ? ಲೇ ಚಂಬದ ಹೆಣ್ಣೆ ರೋಹಿಣಿ, ಈ ರಣವಿಕ್ರಮ
ವಿಕ್ರಮ ಮರ್ಯಾದೆ ಕೊಡೋದು ಯಾರಿಗೆ ಗೊತ್ತಾ? 9 ತಿಂಗಳ ಒತ್ತು ಎತ್ತು ಸಾಕಿದ ತಾಯಿಗೆ ಮರ್ಯಾದೆ ಕೊಡುತ್ತಾನೆ ಹೀರಣ ವಿಕ್ರಮ. ಮೈ ಮುರಿದು ದುಡಿದು ನನ್ನನ್ನು ಸಲಿವಿ ಬೆಳೆಸಿದ ತಂದೆಗೆ ಮರ್ಯಾದೆ ಕೊಡ್ತಾನೆ ಹೀರಣ ವಿಕ್ರಮ. ಬಾಲ್ಯದಲ್ಲಿ ವಿದ್ಯಾ ಬುದ್ಧಿ ಕಲಿಸಿ ಹರಿಸಿದ ಆ ನನ್ನ ಗುರುವಿಗೆ ಮರ್ಯಾದೆ ಕೊಡ್ತಾನೆ ಹೀರಣ ವಿಕ್ರಮ. ದೇವರ ಸ್ವರೂಪದಲ್ಲಿ ದರಿಗೆ ಬಂದ ವೈದ್ಯರಿಗೆ ಮರ್ಯಾದೆ ಕೊಡ್ತಾನೆ ಹೀರಣ ವಿಕ್ರಮ. ಇಡೀ ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ನಮ್ಮ ದೇಶವನ್ನು ರಕ್ಷಣೆ ಮಾಡುವ ವೀರ ಸೈನಿಕರಿಗೆ ಮರ್ಯಾದೆ ಕೊಡ್ತಾನೆ ಹೀರಣ ವಿಕ್ರಮ. ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅನ್ನ ನೀಡುವ ಅನ್ನದಾತರಾದ ರೈತರಿಗೆ ಮರ್ಯಾದೆ ಕೊಡ್ತಾನೆ ಹೀರಣ ವಿಕ್ರಮ. ಆಫ್ಟರ್ ನಿನ್ನಂತ ಹೆಣ್ಣಿಗೆ ಮರ್ಯಾದೆ ಕೊಡೋದು ಒಂದೇ, ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಡೋದು ಒಂದೇ. ಲುಕ್ ಮಿಸ್ಟರ್ ರಣ ವಿಕ್ರಮ, ನೋಡು, ಈ ರೋಹಿಣಿ ಕೇಡಿಗೆ ಈಡಾಗಬೇಡ. ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಮೈಂಡ್ ಇಟ್. ವಾರ್ನಿಂಗ್? ಈ ರಣ ವಿಕ್ರಮನಿಗೆ ವಾರ್ನಿಂಗ್? ಲೇ ರೋಹಿಣಿ, ಕೇಡುಗಾಲಕ್ಕೆ ಕಡಿವಾಣ ಹಾಕಿ ಕಾಲ ಭೂಗರ್ಭವನ್ನೇ ಮೆಟ್ಟಿ ನಿಂತು ಅಂದದ ಅರಗಿಣಿಯಂತಿರುವ ನಿನ್ನಂತ ಹೆಣ್ಣಿನ ಶೀಲವನ್ನು ಕಾಲಪುಟೆ ಚೆಂಡಿನಂತೆ ಚೆಂಡಾಡಿ ಛಲ ಸಾಧಿಸಿದ ಛಲಗಾರನಾಗಿ ಅರಿದು ತಿನ್ನುವೆ ನಿನ್ನ ಶೀಲವನ್ನು. ಬಾರಲೇ ಬಾ. ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ನೀನು ಛಲ ಸಾಧಿಸಿದ ಛಲಗಾರನಾಗಿ ನೀನನ್ನು ಮುಟ್ಟಿದ್ದೆ ನಿಜವಾದ್ರೆ, ಛಲ ಸಾಧಿಸಿದ ಗರ್ತಿಯಾಗಿ ನಿನ್ನ ರುಂಡವನ್ನು ಚಂಡವ ರಣಿ ಚಂಡಾಗಿ ನಿನ್ನ ಚಂಡನ ಕತ್ತರಿಸಿ ಹಾಕುವ ಬೆಳಗ್ಗೆ ಆಗ್ತದ. ರುಂಡ ಲೇ ಚಂಡಿ ಚಾಮುಂಡಿ, ನಿನ್ನಂತೆ ಚಂಡಿ ಚಾಮುಂಡಿ ಎಂದು ನಿಗಿರಾಡಿದ ಎಷ್ಟೋ ಹೆಣ್ಣುಗಳು ಎಣಗಳಾಗಿ ಬಿದ್ದಿದ್ದಾರೆ ಈ ರಣಕಾಳಿರಣ ವಿಕ್ರಮನ ಕೈಯಲ್ಲಿ. ಸುಮ್ಮನೆ ನೀನು ನನ್ನವಳಾಗಿ ಸುಖ ಕೊಟ್ಟರೆ ಸರಿ, ಇರದಿದ್ದರೆ 5 ಬಲಾತ್ಕಾರದಿಂದ ಸವಿಯೇ ನಿನ್ನ ಶೀಲವನ್ನು. ಮೂತ್ತ ಬಾಯಿ ಹುತ್ತು ಗಂಡಸೆ, ಹೆಣ್ಣಿನ ಆಸೆ ನಿನಗಿದ್ದಿದ್ದೆ ನಿಜವಾದ್ರೆ ನೀನು ಕೇಳಿದಷ್ಟು ಹಣವನ್ನು ನಾನೇ ಬಿಸಾಕ್ತೀನಿ. ಆಗ ನನ್ನ ಸೀಳಿಗೆ ಮಾತ್ರ ಕೈ ಹಾಕಡೆ ಬಿಟ್ಟು ಹಣ ಹಣದ ಸಾಮ್ರಾಜ್ಯದಲ್ಲಿ ಸಾಮ್ರಾಟನಾಗಿ ಮೇರುತ್ತಿರುವ ಈ ರಣ ವಿಕ್ರಮನಿಗೆ ಹಣದ ಆಸೆ ಇಲ್ಲ ರೋಹಿಣಿ. ನನಗಿರುವುದು 2 ಆಶಾ. ಅವೆರಡನ್ನು ನೀ ಪೂರೈಸಿದರೆ ಮಾತ್ರ ನಿನ್ನನ್ನು ನಾನು ಸುಮ್ಮನೆ ಬಿಡುತ್ತೇನೆ. ಇರದಿದ್ದರೆ ನಿನ್ನ ಶೀಲ ಮರಣ ಖಂಡಿತ. ಆಯ್ತು, ನಿನ್ನ ಆಸೆ ಖಂಡಿತವಾಗಿ ನಡೆಸ್ಕೊಡ್ತೀನಿ. ಕೇಳಿ, ಅದ್ಯಾವ ನಿಮ್ಮ ಆಸೆ? ಈ ರಣ ವಿಕ್ರಮನ ಮೊದಲೇ ಕಂಡೀಷನ್, ನನ್ನ ಮನ ತಣಿಸುವಂತೆ ಕುಳಿತಾಡಲೇಬೇಕು. ನನಗೆ ಹಾಡಲಿಕ್ಕೆ ಕುಣಿಲಿಕ್ಕೆ ಬರುವುದಿಲ್ಲ. ಆಡಲು ಕುಣಿಯಲು ಬರದಿದ್ದರೆ ರೋಹಿಣಿ ಈ ಕಿರಾತಕನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ನಾನು ಏನಾದ್ರೂ ಒಂದು ನಾಟಕ ಮಾಡಲೇಬೇಕು. ಆಯ್ತು, ನೀವ್ ಹೇಳಿದಂತೆ ಒಂದು ಕಂಡೀಷನ್ಗೆ ನಾನು ಒಪ್ಕೊಂಡಿದ್ದೇನೆ. ಆದ್ರೆ ಈ 2ನೇ ಕಂಡೀಷನ್ ಯಾವುದಂತ ಗೊತ್ತಾಗ್ತಿಲ್ಲ ನನಗೆ. ರೋಹಿಣಿ, ಮೊದಲನೇ ಕಂಡೀಷನ್ ಮುಗಿದ ನಂತರ 2ನೇ ಕಂಡೀಷನ್ ಹೇಳವೆ. ಸರಿ, ನಿಮ್ಮ ಇಷ್ಟದಂತೆ ನಾನು ಹಾಡಿ ಕುಡಿತೇನೆ, ಸರಿನಾ?
Hare
ನೋಡಿ, ನಿಮ್ಮ ಕಂಡೀಷನ್ಗೆ ಒಪ್ಪಿಕೊಂಡಿದ್ದೀನಿ. ಎರಡನೇ ಕಂಡೀಷನ್ ಅಂತ ಗೊತ್ತಾಗ್ತಾ ಇಲ್ಲ. ಎರಡನೇ ಕಂಡೀಷನ್ ಮೋಹದ ತಾರೆ ರೋಹಿಣಿ, ಈ ಸುಂದರವಾದ ಹೂ ತೋಟದಲ್ಲಿ ನಿನ್ನನ್ನು ಒತ್ತುಕೊಂಡು ಹೋಗಿ ಚಂಗುಲಾಬೆಂತಿರುವ ನಿನ್ನ ಗಲ್ಲಕ್ಕೆ ನಾ ಮುದ್ದಿಟ್ಟು ನಿನ್ನ ಶೀಲ ಸವೆದೇ ಈ ರಣವಿಕ್ರಮನ ಎರಡನೇ ಕಂಡೀಷನ್. ಮನುಷ್ಯ ರೂಪದ ರಾಕ್ಷಸ ನನ್ನ ಮಗಳೇ, ನೀನೆಂತ ಹೇಳಿ ಕಳ್ಸೋ? ಏಡಿ ಗಂಡಸ ನಾನಲ್ಲ ರೋಹಿಣಿ, ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ಬಂದವನು ಈ ಮನ್ಮಥ ರಾಜ. ನೋಡು, ಬಡವನಾಗಿ ಬರುವ ನಿನ್ನ ಗಂಡ ನೀಡುವ ಸುಖಕ್ಕಿಂತ ಹೆಚ್ಚಿನ ಸುಖನ ನೀಡಿ ತೃಪ್ತಿಪಡಿಸುತ್ತೇನೆ. ಕಂಗೆಟ್ಟು ಕರಿಗೆ ಜಾರುವ ಕಾಮದಾಹಕ್ಕೆ ಸಮಯ ಎತ್ತಗೆಯದ ಬೇಗ ಬಿಗಿದಪ್ಪಿಕೋ ನನ್ನ ದೇಹ. ತಾಯಿ ಗಂಡನ ಮಗಳೇ, ನಾನು ಮಾಡಿಕೊಡೋ ಗಂಡ ಬಡವನಿರ್ಬೋದು, ಆದ್ರೆ ಗುಣದಲ್ಲಿ ಶ್ರೀರಾಮಚಂದ್ರ. ನಿನ್ನ ಹಾಗೆ ಕಣ್ಣ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋ ಬಂಡನಲ್ಲ ನನ್ನ ಗಂಡ. ಎಷ್ಟೋ ಹೆಣ್ಣು ಮಕ್ಕಳ ಶೀಲವನ್ನ ಹಾಳೆ ಮಾಡ್ದ, ಹೇಸಿದಳದ ಬಂಡನಲ್ಲ ನನ್ನ ಗಂಡ. ಅಂದ ಹಾಗೆ ನಿನ್ನಂತ ಹೇಸಿದಳ ಕೆಲಸ ಮಾಡಿ ನಮ್ಮಂತ ಎಷ್ಟೋ ಹೆಣ್ಣು ಮಕ್ಕಳ ಶೀಲ ಹರಣ ಮಾಡ್ತೀಯ ಅಂದ್ಮೇಲೆ ನಿನ್ನಂತ ನಾಲ್ಕೆ ಖರ್ಚಿಗೆ ನಾನು ಏನಂತ ಉತ್ತರ ಕೊಡ್ಬೇಕು? ಹೆಣ್ಣೆ ಜಗದ ಕಣ್ಣು ಅಂತ ಆ ಹೆಣ್ಣಿಗೆ ಗೌರವ ಕೊಡುವ ದೇಹ ಶಿವ ನನ್ನ ಗಂಡ. ಆದ್ರೆ ಈ ಹೆಣ್ಣನ್ನು ಕಡಕಿದ್ದು ನಿಜವಾದ್ರೆ ಈ ಪತಿವ್ರತೆ ಹೆಣ್ಣಿನ ಕೈಯಲ್ಲಿ ಸಿಕ್ಕು ಸತ್ತು ಹೋಗ್ಬೇಕಾಗತ್ತೆ. ಪತಿವ್ರತೆ ವಾರ್ಯವ್ವ, ಮೆಚ್ಚಿದೆ ನಿನ್ನ ಗರಿತಿತನದೆಂಬ ಪತಿವಂತಮ ಗರ್ವದ ಒಡಲ ನುಡಿ. ನೀನು ಪತಿವ್ರತೆ? ಸುಮ್ಮನೆ ನಾ ಗರಿತಿ ಪತಿವ್ರತಿ ಎಂದು ಒಲಸು ನಾಲಿಗೆಯಿಂದ ಉಚ್ಚರಿಸದೆ ನಿನ್ನ ಸೌಂದರ್ಯಕ್ಕೆ ಮನಸೋತ ಬಂದ ಈ ಕಾಮರಾಜನ ಕಾಮದ ನೀಗಿಸುವ. ನನ್ನ ಕಾಮದಾಡಿ ಕರೆದಿದ್ದೆ ನಿಜವಾದ್ರೆ ಆ ಶಿವಗಣ್ಣನ ಹುಡುಗನಿಗೆ ಸತ್ತು ಹೋಗ್ಬೇಕಾಗತ್ತೆ. ಪರಶಿವ ಶಿವನಿರುವನೊಂದು ಕಲ್ಲಿನ ಶಿಲಿಗೆ ನೈವೇದ್ಯ ಅರ್ಪಿಸಿದರೆ ಅವನ ಮೇಲೆ ನೀ ಇಟ್ಟ ನಂಬಿಕೆ ಈಡಿರಬಹುದೇ? ಹಾಗಾದರೆ ದಿನನಿತ್ಯ ಗುಂಡಾಗಳು ಕೈಲಿ ಅತ್ಯವಾಗುತ್ತಿದ್ದರು ಯಾಕೆ ಕಣ್ಣು ತೆರೆದು ನೋಡುತ್ತಿಲ್ಲ ಆ ನಿನ್ನ ಪರಶಿವ? ಬಡಬಗ್ಗರ ಗೋಣು ಮುರಿದು ಅವರ ಬಾಳಿನೊಂದಿಗೆ ಚೆಲ್ಲಾಟವಾಡುತ್ತಿರುವ ಸೊಚ್ಚಿನ ಶ್ರೀಮಂತರಿಗೆ ತಕ್ಕ ಪಾಠ ಕಲಿಸುತ್ತಿಲ್ಲ ಆ ನಿನ್ನ ಪರಶಿವ. ಒಂಟಿಯಾಗಿ ಸಿಕ್ಕ ಹೆಣ್ಣಿನೊಂದಿಗೆ ಕಾಮಕ್ರೀಡೆ ಆಡಿ ಶೀಲ ಸುಟ್ಟಾಕ ದುಷ್ಟರಿಗೆ ತನ್ನ ಉರಿಗಣ್ಣಿನಿಂದ ನೋಡುತ್ತಿಲ್ಲ ಆ ನಿನ್ನ ಪರಶಿವ. ಲುಕ್ ರೋಹಿಣಿ ಲುಕ್, ನಾ ಹೇಳಿದ್ದು ಸರಿಗೆ ಕೇಳಿದ ಮೇಲೆ ನಾ ಮಾಡುವ ಈ ಕಾರ್ಯವನ್ನೇ ಹೊಸದಲ್ಲ. ಕಮಾನ್, ನನ್ನ ಹೃದಯದ ಕಾಮರಾಗ ಹೊರಹೊಮ್ಮಿ ಚಿಮ್ಮುತ್ತಿದೆ. ಸಾಕು ನೋಡು ಸ್ವಾಮಿ, ನಿನ್ನಲ್ಲಿ ಕರುಣೆ ಕಣಿಕರ ಯಾವುದೂ ಇಲ್ಲ. ಸುಮ್ಮನೆ ಹೊಟ್ಟಗೋ ಪಾಪಿ ಇಲ್ಲ. ರೋಹಿಣಿ,
ಹೊರಟು ಹೋಗಲು ಬಂದಿಲ್ಲ ರೋಹಿಣಿ. ಪ್ರತಿರತಿ ಎಂದು ತೆರೆಮರಿಯಲ್ಲಿ ಕಳ್ಳ ಪ್ರೇಮದ ಆಟ ಆಡುವ ನಾರ್ಯರನ್ನು ಸಾಕಷ್ಟು ನೋಡಿದ್ದೇನೆ. ದೇವರಂತ ಪತಿರಾಯನಿದ್ದರು ತನ್ನ ಕಾಮ ದೃಶೆಗಾಗಿ ಇಟ ಪುರುಷನೊಂದಿಗೆ ಸೆರಗಾಸೋಳಲ್ಲ ಅವಳ ಪತಿರತೆ. ಮದುವೆಗೆ ಮುನ್ನವೇ ಪರ ಪುರುಷನಿಗೆ ತನ್ನ ದೇಹ ಅರ್ಪಿಸಿ 3 ತಿಂಗಳ ಪಾಪದ ಪಿಂಡ ನೊತ್ತು ಅದನ್ನ ಗರ್ಭಪಾತ ಮಾಡಿಸಿ ನಾನು ನಿಜವಾದ ಗರಿತಿ ಎಂದು ಮತ್ತೊಂದು ಊರಿಗೆ ಹೋಗೋಳಲ್ಲ ಅವಳ ಪತಿರತೆ. ಪ್ರತಿ ಬೇಡವೊಂದರು ಮೊಬೈಲ್ ಫೋನ್ ಖರೀದಿಸಿಕೊಂಡು ಪ್ರತಿ ಇಲ್ಲದ ಒತ್ತು ನೋಡಿ ಗತ್ತಿನಿಂದ ಮಿಂಡನನ್ನು ಬರ ಹೇಳಿ ತನ್ನ ಇಚ್ಛೆಯೊಳಗೆ ಸುಖ ಪಡೆದು ಅವನನ್ನು ಹೊರದೂರೋಳಲ್ಲ ಅವಳ ಪತಿರತೆ. ಗಂಡ ಬಡುತನದ ಕಳುತಾಪದಲ್ಲಿದ್ದಾಗ ಎಲ್ಲರೂ ಮಕ್ಕಳನ್ನು ಸಲುವುದಕ್ಕಾಗಿ ದುಡಿಯಲು ಹೋದಾಗ ಅವನಿಗೆ ಮೋಸಗೆಸಿಗಿ ಮನೆಯಲ್ಲಿದ್ದ ಅತ್ತೆ ಮಾವಂದಿರ ಕಣ್ಣಿಗೆ ಮಣ್ಣೆರಿಸಿ ಮಧ್ಯರಾತ್ರಿಯಲ್ಲಿ ಕದ್ದು ಎದ್ದು ಕಾಮದಾಟ ಆಡೋಳಲ್ಲ ಅವಳ ಭದ್ರತೆ. ಸುಮ್ಮನ ಗರತಿ ಭದ್ರತಿ ಎಂದು ಹೊಲಸು ನಾಲ್ಗೆ ಒಂದು ಉಚ್ಚರಿಸದೆ ಪಾಪಿ ನನ್ನ ಮಗನೇ, ಬಿಡೋಣ, ಸುಮ್ಮನೆ ಇಲ್ಲಿಂದ ಹೊರಟೋಗು, ಬಿಡೋಣ. ಹೊರಟು ಹೋಗು ಎಂದು ಹೇಳುವುದೇ ನಿನ್ನ ಛಲವಾದರೆ ನಿನ್ನ ಶೀಲದೆಡೆ ನನಗರ್ಪಿತವಾಗದಿದ್ದ ಪಕ್ಷದಲ್ಲಿ ಈ ತೊಟ್ಟಿರುವ ಬಟ್ಟೆ ಬಿಚ್ಚಿ ಬತ್ತಲೆ ಮಾಡಿ ನನ್ನ ಇಚ್ಛೆ ಇಡೋರ್ಗ ಆಟ ತೊಟ್ಟ ಈ ಆಟವಾದಿ ನನ್ನ ಚಡತಿರೋರಿಗೆ ಯಾವತ್ತೂ ಹೋಗಲರ ಮುಗಿದು ನಿನ್ನ ನನ್ನ ಸರಸ ಸಲ್ಲಾಪದ ವಿಷಯದಲ್ಲಿ ಈ ಸ್ವಾಮಿತ್ರಂತೆ ಅನಾಶೆ ಬರುವ ನೀನ್ಯಾವರಲೇ ಈ ಭಾರತದಲ್ಲಿ ಹುಟ್ಟಿ ಹೆಣ್ಣಿಗೆ ಮಾನ ಎದರದಾಗ ಅವರಿಗೆ ರಕ್ಷಣೆ ನೀಡಿ ಸುರಕ್ಷಿತವಾಗಿ ಅವರನ್ನು ಮನೆಗೆ ಕಳಿಸಿ ನಂತರ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ ನಿಮ್ಮಂತ ಕಚಡನ ಮಕ್ಕಳಿಗೆ ಒದ್ದು ಕಳಿಸಲು ಬಂದ ಕಲಿಯುಗದ ಕರುಣಾಕರ ಈ ಸಾಗರ. ನೀನು ಈ ಕಲಿಯುಗದ ಕರುಣಾಕರ ಸಾಗರ. ಏ ಸಾಗರ, ಇವಳಿಗೆ ರಕ್ಷಣೆ ನೀಡಿ ನನಗ ಒದ್ದು ಬುದ್ಧಿ ಕಲಿಸಲು ನೀನು ಇವಳು ಅಣ್ಣನೂ ಅಲ್ಲ ತಮ್ಮನೂ ಅಲ್ಲ, ಮೇಲಾಗಿ ರಕ್ತ ಸಂಬಂಧಿಕೂ ನೀನಲ್ಲ. ಸುಮ್ಮನೆ ನಾ ನಡೆಸುತ್ತಿರುವ ಕಾರ್ಯವನ್ನು ಮಟಕಗೊಳಿಸದೆ ಈ ಗೋಮುಖ ಯಾಗ್ರನ ಬಾಯಿಗೆ ಆವಿತಾಗಬೇಡ. ಮರ್ಯಾದಿಂದ ಹೇಳುತ್ತೇನೆ, ಇವಳನ್ನು ನನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗು. ಕೈಲಾಗದ ಹೇಳಿ ಅಂತ ಇವಳನ್ನು ನಿನಗೆ ಬಿಟ್ಟು ಕೊಟ್ಟು ಹೋಗಲು ನಾನೇನು ಷಂಡನಲ್ಲ. ಗುಂಡರಾಗಿ ಮೆರಿತಿರುವ ನಿಮ್ಮಂತ ಬಂಡರ ಸೊಕ್ಕನ್ನು ಅಡಗಿಸಿ ಇಂಥ ಹರಿಯದ ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡಲು ಸಡ್ಡು ಹೊಡೆದು ಸರ್ದಾರ ಲೇ ಸಾಗರ, ನಾನೇ ಸರ್ದಾರ, ನಾನೇ ಸರಪಂಚನೆಂದು ಏಕೆ ಗಂಟಲರಿವಂತೆ ಚೀರಾಡಿ ನೆರಕಿತ್ತುಕೊಳ್ಳುವೆ? ಒಂದು ಹೇಳೆ ನೀನು ನನಗೆದರಾಗಿ ನಿಂತುಕೊಂಡರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡು ಸೇರಬೇಕಾಗುತ್ತದೆ. ಎಚ್ಚರ. ನನಗ ಎಚ್ಚರ ಹೇಳುವ ಹುಚ್ಚ ನನ್ನನ್ನು ಸುಡುಗಾಡಕ್ಕೆ ಕಳಿಸುವ ಪೂರ್ವದಲ್ಲಿ ಸುರಲೋಕದ ಸೂರ ನಾನಾಗಿ ಕಡದ ಎಡಿಗೆ ತುಂಬುವೆ ನಿನ್ನ ಕೊಬ್ಬಿದ ದೇಹ. ಸಾಗರ, ನನ್ನನ್ನು ಕಡಿತೀನೆಂದು ಬಂದ ನಿನ್ನಂತೆ ಎಷ್ಟೇ ಜನ ಪುಂಡರು ಚಂಡರಾಗಿ ಬಿದ್ದಿದ್ದಾರೆ. ಈ ರಣ ವಿಕ್ರಮನ ತಳದಿ ಕಲ್ಲಿನಲ್ಲಿ
ಲೇ ಸಾಗರ, ನಿನ್ನ ಗತ್ತು ನನಗೆ ಚೆನ್ನಾಗಿ ಗೊತ್ತು. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಈ ಜಗತ್ತಿ ಗೊತ್ತಾಗದಿಲ್ಲ ಗೊತ್ತಿರುವೆಯಾ? ನೀನು ಪ್ರೀತಿಸಿದ್ದು ಗೊತ್ತು, ಪ್ರಣಯ ಪ್ರೇಮಿಗಳಾಗಿ ನಕ್ಕು ನಲಿದಾಡಿದ್ದು ಗೊತ್ತು. ಪ್ರೀತಿಸಿದ್ದು ಪ್ರೇಮಿಸಿದ್ದು ಗೊತ್ತಿದ್ದು ಒಬ್ಬರು ಊಟ ಮಾಡುವ ಅನ್ನಕ್ಕೆ ಬಂದು ಜೊಲ್ಲು ಸೋರಿಸುತ್ತಿರುವೆಯಲ್ಲ, ನೀನೆ ಅಂತ ಹುಚ್ಚು ನಾಯಿ. ಹುಚ್ಚು ನಾಯಿ? ಲೇ ಸಾಗರ, ತುಂಡು ಮಲ್ಲಿಗೆ ಹೂವಿನಂತೆ ಅರಳಿ ಪರಿಮಳ ಸೂಸುವ ಇವರಿಗೆ ತುಂಬಿಯಾಗಿ ಕಚ್ಚಿ ಕಚ್ಚಿ ಮಕರಂದ ಈರಲು ಬಂದ ನನಗೆ ಹುಚ್ಚು ನಾಯಿ ಎಂದು ಸಂಬೋಧಿಸಿದ ಈ ನಿಮ್ಮ ಪ್ರೇಮದ ಬಾಳಿನಲ್ಲಿ ಬಿರುಗಾಳಿ ನೆಪಸದಿದ್ದರೆ ನನ್ನ ಹೆಸರು ರುದ್ರ ಭಯಾನಕರನ ವಿಕ್ರಮನೇ ಅಲ್ಲ. ಲೇ ಸಾಗರ, ನಾನು ಹೇಳುತ್ತಿರುವುದು ಅಂತ್ಯದ ನುಡಿಯಲ್ಲ, ಆರಂಭದ ಮುನ್ನುಡಿ. ಬರುತ್ತೇನೆ ಮಗನೇ. ಬುಲ್ಬುಲ್ ಮುಂದೆ ಇದೆ ಮಾರಿಯಪ್ಪ. ಅವಂಗ ಹೋಗಲೇ ಹೋಗು ಹೋಗು, ನಿಮ್ಮಂತವರ ಗೊಡ್ಡು ಬೆದರಿಕೆಗೆ ಎದುರುವ ಹೇಳಿಯಲ್ಲ ಈ ಸಾಗರ್. ಆದರ್ಶ ಪ್ರೇಮಿಯಾಗಿ ಬಾಳುವ ನಮಗೆ ಚಾಲೆಂಜ್ ಹಾಕೋದೇ ನಿನ್ನ ದೃಢ ನಿರ್ಧಾರವಾದರೆ ನಿನ್ನ ಕಣ್ಣು ಮುಂದೆನೆ ಸತಿಪತಿಗಳಾಗಿ ಈ ಜಗತ್ತು ಸಾರುವಂತೆ ಮಾಡುತ್ತೇವೆ. ಇದು ನಮ್ಮಿಬ್ಬರ ಅಂತಿಮ ನಿರ್ಧಾರ. ಸಾಗರ್, ನೋಡಿದ್ಯಾ ಈ ಕಬಡ್ಡಿಗಳ ಕಾರುಸ್ಥಾನವನ್ನು? ಆದಷ್ಟು ಬೇಗ ಇಬ್ರು ಸತಿಪತಿ ಆಗ್ಲೇಬೇಕು. ರೋಹಿಣಿ, ಈ ಜಗತ್ತೇ ಇಂಥ ಕೆಟ್ಟ ಸೂಳೆ ಮಕ್ಕಳು ಆಳುವ ಸಾಮ್ರಾಜ್ಯವಾಗಿ ಬಿಟ್ಟಿದೆ. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸರು ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟು ಬಹಳ ತಪ್ಪು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಡೆದ ಈ ಸನ್ನಿವೇಶವನ್ನು ಅವನು ನಿನ್ನ ಅಣ್ಣನಿಗೆ ಹೇಳುವುದಂತೂ ಖಂಡಿತ. ಅದಕ್ಕೆ ನೀನು ಯಾವತ್ತೂ ಚಿಂತಿಸಬೇಡ. ಅವನೆಂತ ಕಷ್ಟದ ಕಾರ್ಮೋಡ ಸೃಷ್ಟಿಸಿದರೂ ನಿನ್ನ ಬೆಂಗಾವಲಾಗಿ ನಾನಿದ್ದೇನೆ. ಸತ್ಯವಾಗಿ ಹೇಳ್ತಾ ಇದ್ದೀರಾ? ಸಾಗರ್, ನೋಡಿ, ಆಡಿದ ಮಾತು ಹೊಡೆದ ಕನ್ನಡಿ ಕೂಡಿಸಲು ಎಂದೂ ಸಾಧ್ಯವಿಲ್ಲ. ಆದ್ರೆ ಇಂದು ನಿಮ್ಮ ಮಾತನಂತೆ ನಾನು ಕೂಡ ನಡ್ಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ನಾವು ಸತಿಪತಿ ಆಗಿದ್ರೆ ಒಳ್ಳೇದಂತ ನನಗೂ ಅನಿಸ್ತಾ ಇದೆ. ನನ್ನ ಕಲ್ಪನೆ ಎಂಬ ಕನ್ನಡಿಯಲ್ಲಿ ಕ್ಷಣಕ್ಕೂ ಕಂಗೊಳಿಸುವ ಅಪ್ರತಿಮಾ ಅಪ್ಸರೆ ನೀನಾಗಿರುವಾಗ ನಿನ್ನ ಮುಂದೆ ನಾನು ಸುಳ್ಳು ಹೇಳುವುದೇ? ಬಾರೋಹಿಣಿ, ನಿಸರ್ಗದ ಕುಸುಮಗಳು ನಮಗಾಗಿ ಕಾದು ನೋಡುತ್ತಿವೆ. ಮದುವೆ ಮಾತಿನ ಈ ಶುಭ ಸಂದರ್ಭದಲ್ಲಿ ಗಾನಾಮೃತ ನೀಡುವಾರೆ ನನ್ನ ಪ್ರೇಮ ಪಲ್ಲವಿ. ಈ ಮಾತು ಸತ್ಯವಾಗಿ ಹೇಳ್ತಾ ಇದ್ದೀರಾ?
ಸಿಹಿ